do it, man. ಹಾಯ್ ಫ್ರೆಂಡ್ಸ್, ನಾವೀಗ ಕಲ್ಕವೇ ಮುಗಿಸ್ಕೊಂಡು ಅಬ್ಬಿ ಫಾಲ್ಸ್ ಬಂದಿದ್ದೀವಿ. ಸೊ ನೀವು ಇಲ್ಲಿ ನೋಡ್ತಿರೋಂಗೆ ತುಂಬ ಕ್ರೌಡ್ ಇದೆ. ಆಫ್ ಸೀಸನ್ ಮುಗಿತಾ ಇದೆ, ಬಟ್ ಆದ್ರೂ ಎಷ್ಟು ಕ್ರೌಡ್ ಇದೆ. ತುಂಬ ಜನ ಬರ್ತಾ ಇದ್ದಾರೆ, ಬನ್ನಿ ನೋಡೋಣ. ಹಾಗೆ ನೋಡಿ, ನಾವು ಅಬ್ಬಿ ಫಾಲ್ಸಿಗೆ ಬಂದಿದ್ದೀವಿ. ಆಫ್ ಸೀಸನಲ್ಲಿ ಕೂಡ ನೋಡಿ ಎಷ್ಟು ಕ್ರೌಡ್ ಇದೆ. ಸೊ ಸೀಸನ್ ಮುಗಿತಾ ಬಂದಿದೆ, ಇನ್ಮೇಲೆ ನೀರು ಕೂಡ ಕಡಿಮೆ ಆಗುತ್ತೆ. ಸೊ ನೀರಿದ್ದಾಗ ಇನ್ನೂ ಚೆನ್ನಾಗಿರುತ್ತೆ. ಓಕೆ, ನಾವೀಗ ಅಬ್ಬಿ ಫಾಲ್ಸ್ ಮುಗಿಸ್ಕೊಂಡು ನೆಕ್ಸ್ಟ್ ಮಂಗಲ್ಪಟ್ಟಿಗೆ ಹೋಗ್ತಾ ಇದ್ದೀವಿ. ಅದು ಮುಗಿಲ್ಪೇಟೆ ಅಂತ ಬಿಟ್ಟೆ ನಾವು ಬಾಲಿಪುರ ಫಿಲ್ಮಲ್ಲಿ ನೋಡಿದ್ದೀವಿ, ಶೂಟಿಂಗ್ ಸ್ಪಾಟ್, ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಸ್ನೇಹಿತರೆ, ಫೈನಲಿ ನಾವು ಮಂದಲ್ಪಟ್ಟಿಗೆ ಬಂದಿದ್ದೀವಿ. ಅಬಿ ಫಾಲ್ಸ್ನ ನೋಡಿಕೊಂಡು ಮಂದಲ್ಪಟ್ಟಿಗೆ ಅಲ್ಲಿಂದ ಯೂಟರ್ನ್ ತೊಗೊಂಡು ಬಂದ್ವಿ. ಸೊ ದಾರಿ ಮಾತ್ರ ತುಂಬ ಟಫ್ ಆಗಿದೆ. ಸೊ ಬೈಕ್ ಮೇಲೆ ಒಳ್ಳೆ ಮಂದಲ್ಪಟ್ಟಿಗೆ ಯೂಶ್ವಲಿ ಜೀಪ್ ಬರುತ್ತೆ. ಸೊ ಜೀಪಲ್ಲಿ 1,500 ತೊಗೋತಾರೆ. ಬಟ್ ನೀವು ರಿಸ್ಕ್ ತೊಗೊಂಡು ಗಾಡೀಲಿ ಬರ್ತೀವಿ ಅಂದರೆ ತುಂಬ ರಿಸ್ಕ್ ಇರುತ್ತೆ ಮಾತ್ರ. ಯಾಕಂದರೆ ದಾರಿ ಸರಿ ಇಲ್ಲ, ತುಂಬ ಕಡಿಮೆ ಇದೆ ಮತ್ತು ತುಂಬ ಕೆಲಸ ಮತ್ತೆ ನಡೀತಾ ಇದೆ. ಸೊ ಆ ಕಾರಣ ತುಂಬ ರೋಡೆಲ್ಲ ಏನು ಸರಿ ಇಲ್ಲ, ತುಂಬ ಕಷ್ಟ ಇದೆ. ಬೈಕ್ ಮೇಲೆ ಒಳ್ಳೆ ಗ್ರಿಪ್ ಇದ್ದರೆ ಮಾತ್ರ ಕರೆಕ್ಟ್ ಹ್ಯಾಂಡಲ್ ಮಾಡೋಕ್ಕಾಗುತ್ತೆ, ಇಲ್ಲಾಂದರೆ ಬೀಳೋ ಚಾನ್ಸಸ್ ತುಂಬಾ ಇದೆ. ಸೊ ನೀವು ರಿಸ್ಕ್ ತೊಗೊಂಡು ಬೇಕಾದ್ರೆ ಬರ್ಬೋದು. ಓಕೆ, ಬನ್ನಿ ನೇಚರ್ ನೋಡೋಣ. ಸೊ ನಾವೀಗ ಪೀಕ್ ಪಾಯಿಂಟ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಈಗ ಇನ್ನೂ ಸ್ವಲ್ಪ ಹೊತ್ತಿಗೆ ಸನ್ಸೆಟ್ ಆಗುತ್ತೆ. ಸೊ ಸನ್ಸೆಟ್ ನೋಡೋಕ್ಕೆ ಪೀಕ್ ಪಾಯಿಂಟ್ಗೆ ಹೋಗ್ತಾ ಇದ್ದೀವಿ. ಇದು ಮಂದಲ್ಪಟ್ಟಿ ಅಂತ ಅಂದ್ಬಿಟ್ಟು, ಪಕ್ಕದಲ್ಲೇ ಇನ್ನೊಂದು ಪುಷ್ಪಗಿರಿ ಅನ್ನೋ ಬೆಟ್ಟ ಇದೆ. ಸೊ ನಮ್ಗೆ ಇಲ್ಲಿಗೆ ಸಾಕಾಯಿತು. ಇಲ್ಲಿಂದ ಇನ್ನೊಂದು 5 ಕಿಲೋಮೀಟರ್ಸ್ ಇದೆ. ಬೈಕಲ್ಲಿ ಮತ್ತೆ ರಿಟರ್ನ್ ಆಗಬೇಕು ಮಡಿಕೇರಿಗೆ. ಸೊ ಹಾಗಾಗಿ ನಮ್ಮ ಜರ್ನಿನ ಇಲ್ಲಿಗೆ ಸ್ಟಾಪ್ ಮಾಡೋರು ಪುಷ್ಪಗಿರಿ ಬೆಟ್ಟಕ್ಕೆ ಮತ್ತೆ ಈ ಕಡೆಯಿಂದ ಹೋಗ್ಬೋದು. ಬಟ್ 5 ಕಿಲೋಮೀಟರ್ಸ್ ಆಗುತ್ತೆ. ಸೊ ಟ್ರೆಕ್ಕಿಂಗ್ ಮಾಡ್ಕೋಬೇಕಾದ್ರೆ ಹೋಗ್ಬೋದು. ಸೊ ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು, ಟ್ರೆಕ್ ಮಾಡ್ತಾ ಇದ್ದೀವಿ, ಮೇಲೆ ಹತ್ತಾ ಇದ್ದೀವಿ, ಬಿಟ್ಟು ಹತ್ತಾ ಇದ್ದೀವಿ. ಸ್ಲೋಪ್ ತುಂಬ ಇದಾಗಿದೆ. ಸೊ ನೋಡ್ತಾ ಇರ್ಬೋದು, ಆಲ್ರೆಡಿ ಜನ ಬಂದಿದ್ದಾರೆ. ಸೊ ಸನ್ಸೆಟ್ ಕಾಣಿಸ್ತಾ ಇದೆ ನೋಡಿ. ಸೂರ್ಯ ಮುಳುಸಕ್ಕೆ ಎಲ್ಲರೂ ಕಾಯ್ತಾ ಇದ್ದೀವಿ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಅಪ್ಪ ಗಂಟೆ ಇದನ್ನ ಬಿಸಿಲು ಕಾಲ ಬೇರೆ ಇರೋದು. ಸೊ ಈಗ ಪೀಕಿಗೆ ಬಂದಿದ್ದೀವಿ. ಸೊ ದಿಸ್ ಇಸ್ ಮಂದಲ್ಪಟ್ಟಿ. I fell and lost to the war, shot me dead. I was lost and I said to the voices in my head,